ಪ್ರತಿ ಚುನಾವಣೆಯಲ್ಲಿ ಏನಂತಾರೆ ಕಾಂಗ್ರೆಸ್ ಏನಾದ್ರು ಜೆಡಿಎಸ್ ಓಟ್ ಹಾಕಿದ್ರೆ ಕಾಂಗ್ರೆಸ್ ಓಟ್ ಹಾಕ್ತಂಗೆ ಅಂತಾರೆ. ಬಿಜೆಪಿ ಅವರು ಹೇಳ್ತಾರೆ ಜೆಡಿಎಸ್ ಓಟ್ ಹಾಕಿದ್ರೆ ಬಿಜೆಪಿ. ಅಮಿತ್ ಶಾ ಅವರಲ್ಲಿ ಬದನೆ ಮಾಡ್ತಿದ್ದಾರೆ, ಇಲ್ಲಿ ಇವ್ರು ಬದನೆ ಮಾಡ್ತಾರೆ, ಎರಡು ಕಡೆ ನೋಡ್ತಾ ಇದೀವಿ. ಅದರಿಂದ ನಾನ್ ಹೇಳೋದು, ನಾಡಿನ ಜನತೆಗೆ ಇವರಿಬ್ಬರು ಮಾತನ್ನು ಕೇಳಬೇಡಿ. ಜೆಡಿಎಸ್ ಗೆ ಕೊಡ್ತಕ್ಕಂತ ಮತ ಕನ್ನಡ ನಾಡಿನ ಜನತೆಯ ಬದುಕಿಗೆ ಕೊಡ್ತಕ್ಕಂತ ಮತ ಅಂತಕ್ಕಂತ ತೀರ್ಮಾನ ಮಾಡಿ. ಸರ್, ದೇವೇಗೌಡರು ಬರ್ತಾ ಇದ್ದಾರೆ, ಆರೋಪ ಮಾಡ್ತಾ ಇದಾರೆ ಜೆಡಿಎಸ್ ಮತ್ತೆ ಬಿಜೆಪಿ ಎರಡೂ ಕೂಡ ಒಳಒಪ್ಪಂದ ಮಾಡ್ಕೊಂಡಿವೆ. ಅಲ್ಲ, ಚಿಕ್ಕಮಂಗ್ಳೂರು ನಿನ್ನೆ ಒಂದು ಹೇಳಿಕೆ ಕೊಟ್ಟವರು ಯಾರು, ನಮ್ಮ ಎಂಎಲ್ಸಿ ಬಜಾ ಒಪ್ಪಂದ ಮಾಡ್ಕೊಂಡವರಾಗಿದ್ರೆ ಒಪ್ಪಂದ ಅಂತೀರಿ? ಅಲ್ಲ ಸರ್, ಅದೇ ಜೆಡಿಎಸ್ ಗೆ ಯಾವುದು ಇಲ್ಲ, ಅವ್ರಿಗೂ ಸಹ ನೋಟಿಸ್ ಇಶ್ಯೂ ಮಾಡಕ್ ಹೇಳಿದೆ. ಭೋಜೇಗೌಡರಿಗೂ ನೋಟಿಸ್ ಇಶ್ಯೂ ಮಾಡಕ್ ಹೇಳಿದೆ. ಇವತ್ತು ಇಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಗೆಲ್ಲಬೇಕು, ನಮಗೆ 123 ಸ್ಥಾನ ಗೆಲ್ಲಬೇಕು. ನಮ್ಗೆ ಯಾವ ಪಕ್ಷ ಜೊತೆನೂ ಒಪ್ಪಂದದ ಪ್ರಶ್ನೆ ಇಲ್ಲ. ಎರಡೂ ರಾಷ್ಟ್ರೀಯ ಪಕ್ಷಗಳು ನಾಡಿನ ಹಿತಕ್ಕೆ ಧಕ್ಕೆ ತಂದಿರತಕ್ಕಂತ ಎರಡೂ ರಾಷ್ಟ್ರೀಯ ಪಕ್ಷಗಳು. ನೀರಾವರಿಯ ಸೌಲಭ್ಯಗಳಿರಲಿ, ನಾಡಿನ ಅಭಿವೃದ್ಧಿಯ ಬಗ್ಗೆ ಎರಡೂ ರಾಷ್ಟ್ರೀಯ ಪಕ್ಷಗಳಿಂದ ಕನ್ನಡ ನಾಡಿಗೆ ಅತ್ಯಂತ ಮಹಾನ್ ದ್ರೋಹ ಆಗಿದೆ. ಅದರ ವಿರುದ್ಧವೇ ಇವತ್ತು ನಾಡಿನ ಜನತೆಯಲ್ಲಿ ಸ್ಪಷ್ಟ ಬಹುಮತದ ಪ್ರಾದೇಶಿಕ ಸರ್ಕಾರ ತನ್ನಿ ಅನ್ನತಕ್ಕಂತ ಮನವಿ ಮಾಡಿದ್ದಾರೆ. ನಿನ್ನೆ ನಾನು ಅವರಿಗೆ ಬೈದಿದ್ದೀನಿ, ಯಾರು ನಿಮ್ಗೆ ಈ ಪರ್ಮಿಷನ್ ಕೊಟ್ಟವರು ಅಂತ ಬೈದಿದ್ದೇನೆ. ನೋಟಿಸ್ ಇಶ್ಯೂ ಆಗುತ್ತೆ. ನನಗೆ ಅದೇ ಹೇಳಿದ್ದು, 123 ಗುರಿ ಮುಟ್ಟಬೇಕಲ್ಲ ನಾನು. ಆ 123 ಗುರಿ ಮುಟ್ಟಲಿಕ್ಕೆ ಸುಮಾರು 28 ಸ್ಥಾನದಲ್ಲಿ ಹೊಸದಾಗಿ ಬೇರೆ ಪಕ್ಷಗಳಿಂದ ಬಂದವರು ಕೊಟ್ಟಿದ್ದೇವೆ ಟಿಕೆಟ್ನ 28 ಕ್ಷೇತ್ರದಲ್ಲಿ. ಆ 28 ಕ್ಷೇತ್ರದಲ್ಲಿ ಕನಿಷ್ಠ 20 ಕ್ಷೇತ್ರದಲ್ಲಿ ನಮ್ಮ ಅಭ್ಯರ್ಥಿಗಳಲ್ಲಿ ಗೆಲ್ತಾರೆ ಮತದಾರರು ತೀರ್ಮಾನ ಮಾಡಿದ್ದಾರೆ.